ನಮಸ್ತೆ, ನಾನು ನಿಮ್ಮ ಸೀಮಾ ಚೈನಾದಿಂದ ಮಾತಾಡ್ತಾ ಇದ್ದೇನೆ. ನಾನು ಓದಲಿಕ್ಕೆ ಅಂತೇಳಿ ಇಲ್ಲಿ ಒಂದು ಪಾರ್ಕಿಗೆ ಬಂದಿದ್ದೇನೆ ಆಯಿತಾ. ಪಾರ್ಕಲ್ಲಿ ಒಂದು ಮರದ ಕೆಳಗೆ ಕೂತು ಓದ್ತಾ ಇದ್ದೆ. ಹೀಗೆ ಓದ್ತಾ ಓದ್ತಾ ನೆಲ ನೋಡಿ ಹೋಯ್ತಾಯ್ತಾ. ನೆಲದಲ್ಲಿ ಸುಮಾರು ಕಾಯಿಗಳು ಕಂಡಿತ್ತು. ಇಂಥದ್ದು ನಮ್ಮ ಮನೆಯಲ್ಲೆಲ್ಲೋ ಉಂಟಲ್ಲ ಅಂಥೇಳಿ ಆಲೋಚನೆ ಮಾಡ್ತಾ ಇದ್ದೆ. ಆವಾಗ ಸಡನ್ ನೆನಪಾಯಿತು, ನಿಮಗೆ ತೋರಿಸ್ತೇನೆ ನೋಡಿ. ನನಗೆ ಎಂಥ ಕಾಯಿಗಳು ಕಂಡಿತು ಅಂಥೇಳಿ. ಇಲ್ಲಿ ಅಲ್ಲಲ್ಲಿ ಬಿದ್ದುಕೊಂಡುಂಟು. ಎಲ್ಲಿಯೋ ನೋಡಿದ್ದೇನೆ ಅಂತ ಆಗ್ತಾ ಇತ್ತು. ಹಾಗೆ ಮರದ ಮೇಲೆ ಕಣ್ಣಾಯಿಸಿದೆ. ನಮ್ಮ ಊರಲ್ಲಿ ಮರ್ಕಂಜದಲ್ಲಿ ಇದಕ್ಕೆ ನರುವೋಳು ಕಾಯಿ ಅಂಥೇಳಿ ಕರೀತಾರೆ. ನಾನು ಚಿಕ್ಕದಿರಬೇಕಿದ್ರೆ ಇದನ್ನು ತುಂಬ ಬಳಕೆ ಮಾಡ್ತಾ ಇದ್ದೆವು, ನಮ್ಮ ಸುತ್ತಮುತ್ತಲ ಮನೆಯವರು, ನಮ್ಮಲ್ಲಿ ಎಲ್ಲ. ಹೆಚ್ಚಾಗಿ ನಮ್ಮ ಮನೆಯ ಚಿನ್ನದ ಸರ, ಹಾಗೆ ಬೆಳ್ಳಿಗಳ ಪಾತ್ರೆ ಹಾಗೆಂತಾದರೂ ಇದ್ದರೆ ತೊಳಿಲಿಕ್ಕಿದ್ರೆ ಇದನ್ನು ಜಾಸ್ತಿ ಉಪಯೋಗಿಸ್ತಿದ್ರು ನನ್ನ ಅಜ್ಜಿ. ಹಾಗಾಗಿ ನನಗೆ ಇದರ ಪರಿಚಯ ಆಯಿತಾ. ಇದೊಂಥರ ಸೋಪಿನ ನೊರೆ ಥರ ಇದರಲ್ಲಿ ನೊರೆ ಬರ್ತದೆ. ನನ್ನ ಪ್ರಕಾರ ಇದಕ್ಕೆ ನೊರೆಕಾಯಿ ಅಂತೇಳಿ ಇನ್ನೊಂದು ಹೆಸರು ಇರಬೇಕು ಅಂತ ಕಾಣ್ತದೆ. ಆದರೆ ನನಗೆ ನರುವೋಳು ಕಾಯಿ ಅಂತೇಳಿ ಹೇಳಿದ ನೆನಪು. ನಾನು ಚಿಕ್ಕದಿರಬೇಕಿದ್ರೆ 1ನೇ ಕ್ಲಾಸ್ 2ನೇ ಕ್ಲಾಸ್ ಇರಬೇಕಿದ್ರೆ ಜಾಸ್ತಿ ಉಪಯೋಗ ಮಾಡ್ತಿದ್ದೆ ಇದನ್ನು. ಮತ್ತು ಆ ಗಿಡವೇ ಕಟ್ಟಾಗಿ ಹೋಯಿತಾ ಅಂತ ನೆನಪಿಲ್ಲ. ಆದರೆ ಈಗ ಇತ್ತೀಚೆಗೆ ಕಾಣಲಿಕ್ಕೆ ಸಿಕ್ಕಿದ್ದೇ ಇಲ್ಲ ನಾನು. ಆದರೆ ನನಗೆ ಇಲ್ಲಿ ಕೂತು ಓದ್ತಿರ್ಬೇಕಿದ್ರೆ ಸಡನ್ ಕಂಡಾಗ ನೆನಪಾಯಿತು, ಖುಷಿ ಕೂಡ ಆಯಿತು. ಹಾಗೆ ನಾನು ಬೆಳ್ಳಿ ಪಾತ್ರ ಅಂತ ಹೇಳಿದೆ ಅಂತೇಳಿ ಒಂದು ರಾಶಿ ಬೆಳ್ಳಿ ಪಾತ್ರ ಉಂಟು ಅಂತ ತಿಳ್ಕೊಳ್ಬೇಡಿ. ಅದು ದೇವರ ಸಾಮಗ್ರಿ ಮಾತ್ರ. ಚಿಕ್ಕದೊಂದು ಕೊಂಬು ಗಿಂಡಿ ಅಂತ ಹೇಳ್ತೇವೆ ನಾವು. ಅದಕ್ಕೆ ಎಂತ ಹೇಳೋದಪ್ಪ ಕನ್ನಡದಲ್ಲಿ, ಕೊಂಬು ಗಿಂಡಿ ಅಂತ. ಮೋಸ್ಟ್ಲಿ ಕನ್ನಡದಲ್ಲಿ ಕೂಡ ಕೊಂಬು ಗಿಂಡಿ ಇರ್ಬೋದು. ಅದಕ್ಕೆ ಬಳಕೆ ಮಾಡ್ತೇವೆ ಜಾಸ್ತಿ. ಒಂದು ಕೊಂಬು ಗಿಂಡಿ, ಒಂದು ಚಿಕ್ಕ ಲೋಟ ಮತ್ತು ದೇವರ ನೈವೇದ್ಯಕ್ಕೆಲ್ಲ ಇರುವ ಒಂದು ಚಿಕ್ಕ ಚಮಚೆ, ಇದಿಷ್ಟು ಮಾತ್ರ ಇದ್ದದ್ದು. ಸಿಲ್ವರ್ ಅಂತ ಹೇಳಿದರೆ ನಾವು ಊಟ ಮಾಡುವ ತಟ್ಟೆ ಸಿಲ್ವರ್ ಅಲ್ಲ ಆಯಿತಾ. ನೀವು ಎಲ್ಲೇ ಹೋಗಲಿ ಎಂಥದೇ ಆಗಲಿ, ಆದರೆ ಪ್ರತಿಯೊಂದು ಚಿಕ್ಕ ಚಿಕ್ಕ ವಿಷಯದಲ್ಲಿ ಕೂಡ ನಮ್ಮ ಊರನ್ನುಂಟಲ್ಲ ನೆನಪು ಆವಾಗವಾಗ ಆಗಿಕೊಂಡೇ ಇರ್ತದೆ. ಅದನ್ನು ಮರೀಲಿಕ್ಕೆ ಸಾಧ್ಯವೇ ಇಲ್ಲ ಆಯಿತಾ. ನಿಮ್ಮ ಊರಲ್ಲಿ ಇದಕ್ಕೆ ಎಂತ ಕರೀತಾರೆ? ನನಗೆ ತುಂಬ ಕುತೂಹಲ. ನಾನು ಇದನ್ನು ನರುವೋಳು ಅಂತಲೇ ಪರಿಚಯ ಮಾಡಿಸಬೇಕಷ್ಟೇ. ಯಾಕೆಂತ ಹೇಳಿದರೆ ನನಗೆ ಇದರ ಬೇರೆ ಹೆಸರು ಗೊತ್ತಿಲ್ಲ. ಹಾಗಾಗಿ ನಿಮ್ಮ ಊರಲ್ಲಿ ಎಂತ ಹೇಳ್ತಾರೆ ಅಂತೇಳಿ ಕಮೆಂಟಲ್ಲಿ ಹಾಕಿದರೆ ವಿಡಿಯೋ ನೋಡುವವರಿಗೆ ಕೂಡ ಅಂದಾಜಾಗ್ತದೆ ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಿದ್ದೇನೆ ಅಂತೇಳಿ.